ಗಾನ ನೋಡ್ತಾ ಇದ್ರೆ ಎಲ್ಲ ಮನಸ್ಸಿಗೆ ನೋವು ಬರೆಯುವಂತಿದೆ. ಅಷ್ಟೇ ಅಲ್ಲದೆ ಆ ಚಿತ್ರಗಳನ್ನು ನೋಡ್ತಾ ಇದ್ರೆ ನಿಜವಾಗಿಯೂ ಪ್ರಾಣಿಯೂ ಇದ್ದಂತಿದೆಯಲ್ಲ. ಅದನ್ನೆಲ್ಲ ನೋಡ್ತಾ ಇದ್ರೆ ಈ ನಮ್ಮ ಮನಸ್ಸಿನ ತಾಳ್ಮೆ चंद्र हिंबाल चकोरियो अथवा इंद्रन सभांगण रम्मेयो अंबुजमुखी अंत वर्ण वर्णरंजित शोभिस छायाग्रह के मंजागी अक्षर सा बरियल सालदे बड़को इवळ स्वंट ಮತ್ತು ಇವಳ ಮೂಗಸ್ತನಗಳನ್ನು ಕೆತ್ತಿ ಚಿತ್ರಿಸಿದ ಆ ಕಲಾಕಾರ ಎಂತ ಏನೇ ಆಗಲಿ ಈ ಸುಂದರಿಯ ಸವಿರುಚಿ ಸವಿಯಲೇಬೇಕು. ಹಾ ಯಾರು ನೀನು? ನಾನು ಈ ಊರ ವಜ್ರಗೌಡರ ಮಗಳು ಕಾವೇರಿ ಅಂತ. ಅರ್ಥವಾಯ್ತು. ಅಷ್ಟೇ ಯಾಕೆ ಈ ಊರಿಗೆನೆ ಪಡೆದಿರುವ ಹಾಗರ್ಭ ಶ್ರೀಮಂತರಾಗಿರುವ ರಾಜಕಾರಣಿ ಮಗಳು? ಯಾಕೆ ಯಾಕೋ ಇಲ್ಲ ಸಂತೋಷ ಉಕ್ಕಿ ಬಂದು ಕೇಳಿ. ಯಾಕೆಂದರೆ ತಿದ್ದಿ ತೀಡಿ ಮಾಡಿದ ನಿನ್ನ ಕುಡಿ ಹುಬ್ಬಿನ ಮಧ್ಯದಲ್ಲಿ ಮುದ್ದಾಗಿ ಮಿನುಗುವ ನಿನ್ನ ಕಣ್ಣುಗಳಲ್ಲಿ ಎದ್ದು ಕಾಣುವ ನಿನ್ನ ಅಂಗಾಂಗದ ಸೌಂದರ್ಯ ನೋಡಿದರೆ ನನ್ನ ಬುದ್ಧಿ ಭ್ರಮೆಯಾಗಿ ಹೋಗಿದೆ. देश वदेश विशेष इंजनियर एन वीर पराक्रमी विक्रम अर्थात निन्े हलवर फैक्ट्री मैनेजिंग डायरेक्टर. ओ अर्थवायत अंद्रे नम फैक्टरी ನೀವು ಎಂಡಿ. ಅಷ್ಟೇ ಅಲ್ಲದೆ ನೋಡಿ ನೀವು ನಮ್ಮ ಎಂಡಿ ಆಗಿರೋದಕ್ಕೆ ಮತ್ತೆ ನೀವು ನನ್ನನ್ನ ಹೊಗಳಿದಕ್ಕಾಗಿ ಮತ್ತೊಮ್ಮೆ ನಿಮಗೆ ನನ್ನ ಕಡೆಯಿಂದ ಧನ್ಯವಾದಗಳು. ತಾವಿನ್ನು ಹೊರಡಬಹುದು. ಹೊರಟು ಹೋಗಲು ಬಂದಿಲ್ಲ ಕಾವೇರಿ. ಕೃಷ್ಣೆಯ ಮಡಿಲಲ್ಲಿ ಘಟಪ್ರಭೆಯು ಒಂದಾಗಿ ಸಂಗಮವಾದಂತೆ ಕಾವೇರಿ ಎಂಬ ನಿನ್ನಲ್ಲಿ ನಾವು ಒಂದಾಗಿ ಪ್ರೇಮಲೀಲ ಜಾಲವಾಡಲು ಬಂದಿರುವೆ. ವಿಕ್ರಮ್ ನಿನ್ನ ಮಾತಿನ ಅರ್ಥವೇ ಬೇರೆ ರೀತಿ ಇದೆ. ಬರ್ತಾ ಬರ್ತಾ ಮಾತಿನ ಅರ್ಥವೇ ನಿಂದು ಬದಲಾಗ್ತಾ ಇದೆ. ನೋಡು ಇದೇ ರೀತಿ ಮಾತಿನ ಚಮತ್ಕಾರದಿಂದನೇ ಮಾತಾಡ್ತಾ ಇದ್ರೆ ಸರಿಯಾಗಿ ಕಾಲಿಯಿಂದ ನಾನು ನಿನಗೆ ಬುದ್ಧಿ ಕಲಿಸಬೇಕಾದಿತ್ತು. ಈ ಎಚ್ಚರ ಎಚ್ಚರ ನನಗೆ ಎಚ್ಚರಲ್ಲ ಹುಚ್ಚು ಹೆಣ್ಣೆ ಕಾವೇರಿ. ವರ್ಷ ಪೂರ್ತಿ 18 ತುಂಬಿದರೂ ಕೊರಳಲ್ಲಿ ಮಾಂಗಲ್ಯ ಇಲ್ಲಲಿ ಕಂಗಾಲಾಗಿರುವ ನೀನು ಚಮತ್ಕಾರದ ಹಾದಿ ಹಿಡಿದರೆ ನನ್ನ ಕೈಯಿಂದಲೇ ಬೀದಿ ಪಾರಾಗುವುದು ನಿನ್ನ ಜೀವನ. ನಿನಗಾಗಿ ಬಯಸಿಕೊಂಡ ಈ ರಸಿಕನ ರತಿ ನೀನಾದರೆ ಬೆಟ್ಟ ಪಡೆದು ಮರೆಯುವುದು ಈ ವಿಕ್ರಮ ಆಶ್ರಯದಲ್ಲಿ. ನಿನ್ನ ಆಶ್ರಯದಲ್ಲಿ ನಾನು ಮೆರಿಬೇಕಾ? ನೋಡು ನನ್ನ ನಿನ್ನಂತ ನಾಯಿಗಳು ನನ್ನ ತಂದೆಯ ಆಶ್ರಯದಲ್ಲಿಯೇ ಸಾವಿರಾರು ಜನ ಇದ್ದಾರೆ. ಅಂತದಲ್ಲಿ ನಿನ್ನ ಆಶಯಕ್ಕೆ ನಾನು ಯಾವತ್ತೂ ಕೂಡ ತಲೆ ಬಗ್ಸೋಳಲ್ಲ. ನೋಡು ಅದೇನು ಆಸೆ ಅಂತ ಸಿದ್ರು ಕೂಡ ಅದೆಲ್ಲ ಶೂನ್ಯ. ಹಸಿವೇ ಆಗಿದೆ ಅಂದ್ರೆ ಚಿನ್ನದ ಅಂಗಡಿಗೆ ಹೋಗಿ ಮೃಷ್ಟಾನ್ನ ಕೊಡಿ ಎಂದು ಕೇಳಿದರೆ ಅವರ ಹಸಿವು ತೀರುವುದೇ ಇಲ್ಲ ಕಾವೇರಿ ಇಲ್ಲ. ಹಾಗಾಗುತ್ತೆ ನಿನ್ನ ಮಾತಿನ ಅರ್ಥ. ವ್ಯರ್ಥ ಯೋಚನೆ ಬಿಟ್ಟು ನಿನಗಾಗಿ ಬಯಸಿ ಬಂದ ಈ ಮಧು ಚಂದ್ರನಿಗೆ ಕೈ ಚಾಚಿ ಕೇಳಿದರೆ ಈಗಲೇ ಕಂಗೊಳಿಸುವುದು ನಿನ್ನ ಕುರಳಲ್ಲಿ ಮುತ್ತಿನ ಮಾಂಗಲ್ಯ.
ವಿಕ್ರಮ್ ಈ ಮಾಂಗಲ್ಯನ ತೋರಿಸಿ ನಿನ್ನ ಮೈ ಕೈಯನ್ನ ಸುತ್ತಬೇಡ ನೋಡು ಮರ್ಯಾದಿಂದ ಹೇಳ್ತಾ ಇದೀನಿ ಮೊದಲಿನಿಂದ ಹೊರಟೋಗು ಇಲ್ಲ ಅಂತ ಹೇಳಿದ್ರೆ ನಾನು ಏನು ಅನ್ನೋದನ್ನ ತೋರಿಸಬೇಕಾಗುತ್ತೆ ನಿನಗೆ ಗೆಟ್ಟಯಮ ರಾಜನನ್ನ ಬೆನ್ನಿಗೆ ಕಟ್ಟಿಕೊಂಡ್ರು ಈ ವಿಕ್ರಮನಿಗೆ ಪ್ರಾಣದ ಭೀತಿಯೇ ಇಲ್ಲ ಸೋಮನೆ ನನ್ನ ಮಾತಿಗೊಳ್ಳದೆ ಬರದಿದ್ದರೆ ಅಂದು ನಡೆದ ದ್ರೌಪದಿಯ ಸೀರಿಯಲ್ ಸ್ವಯಂವರ ಇಂದು ನಡೆಯಬೇಕಾಗುತ್ತದೆ ಎಚ್ಚರ ಉಚ್ಚ ಬಾಯಿನ ಅಂದು ನಡೆದಿದ್ದೆ ಬೇರೆ ಇಂದು ನಡೆಯೋದು ಬೇರೆ ಆದರೆ ಅಂದು ನಡೆದಿದ್ದು ಇಂದು ನಡೆಯೋದಕ್ಕೆ ಸಾಧ್ಯನೇ ಇಲ್ಲ ಹಾಗೇನಾದರೂ ನಡೆಯಿತು ಅಂತ ಹೇಳಿದ್ರೆ ನೀನು ಯಾವುದಾದರೂ ಹೆಣ್ಣಿನ ಮೇಲೆ ಮೈ ಕೈ ಮುಟ್ಟಿದೆ ಆದರೆ ಈ ಊರಿನ ಪೊಲೀಸರು ಬಂದು ನಿನ್ನನ್ನ ಹೊಡೆದು ಲಾಕಪ್ಪಿಗೆ ಹಾಕ್ತಿದ್ರು ಎಚ್ಚರ ಲಾಕಪ್ಪ ದಿನನಿತ್ಯ ಕೊಲೆ ಸುಲಿ ಹೆಣ್ಣಿನ ಮಾನ ಅಪರ್ಣಗಳಲ್ಲೂ ನಿನ್ನ ಕಾಕಿ ಕಂಡೆದರಲ್ಲೇ ನಡೆದಿದ್ದರು ಹಾಗೆ ಕಣ್ಣು ಮುಚ್ಚಿಕೊಳ್ತಿರುವ ನಿನ್ನ ಪೊಲೀಸ್ ಸ್ಟೇಷನ್ ನನ್ನೇನು ಮಾಡಲಾರುತ್ತಾವರಿ ಅಪ್ಪಿ ತಪ್ಪಿ ಅರೆಸ್ಟ್ ಮಾಡಿದರು ಸಹ ಕ್ಷಣದಲ್ಲಿ ಕೋರ್ಟಿನ ಕಟ್ಟೆ ಹತ್ತಿ ಅರೆ ಕ್ಷಣದಲ್ಲಿ ನ್ಯಾಯಾಧೀಶನ ಕೋರ್ಟಿನಲ್ಲಿ ಹಣದ ಕಟ್ಟನೆ ಸುರಿದು ಮರುಮರು ಈ ಕಲಿ ಕಾಲದಲ್ಲಿ ನಿನ್ನ ಕಾನೂನು ನನ್ನ ತೃಣಕ್ಕೆ ಸಮಾನ ನಿನಗೆ ಎಷ್ಟು ಹೇಳಿದ್ರು ಅರ್ಥನೇ ಆಗೋದಿಲ್ಲ ನಿನ್ನಂತ ಮೂರು ಬಿಟ್ಟ ನಾರಾರ್ಧನಿಗೆ ನಮ್ಮ ಈ ಸಮಾಜದ ಗರ್ದಿಯರು ಸರಿಯಾದ ಶಿಕ್ಷೆ ಇದೊಂದು ವೀರಗರ್ತಿಯರ ಸಮಾಜ ಕಾವೇರಿ ಈ ಸಮಾಜದಲ್ಲಿ ಎಂತೆಂತ ವೀರಗರ್ತಿಯರಿದ್ದಾರೆ ಎಂದು ಗೊತ್ತಾ ನಿನಗೆ ಗಂಡನೇ ದೇವರೆಂದು ಮೆಂಡನಕ್ಕೆ ಹಿಡಿದು ತಿರುಗುವ ಬಂಡರಂಡೇ ಪತಿ ಸೇವೆ ಮಾಡುವ ಹೆಣ್ಣು ನೂರೆಂಟು ವ್ರತ ಮಾಡಿದರೆ ಏನು ಪ್ರಯೋಜನ ಎಂಬ ಇತಂಗಿದು ಬದ್ದಿದ್ದರು ಸಹ ವಿಟ ಪುರುಷನ ಸಂಘ ಬೆಳೆಸುವ ಬಿಡಾಡಿ ಹೆಣ್ಣುಗಳು ಇಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ ಸತಿಯೇ ಸದ್ಗುಣವತಿ ಎಂದು ನಂಬಿದ ಗಂಡನಿಗೆ ಹತ್ತಾರು ಮಕ್ಕಳನ್ನು ಹೆತ್ತು ಕೊಟ್ಟು ಕೊನೆಗೆ ಆ ಮಕ್ಕಳನ್ನೇ ಕೈಬಿಟ್ಟು ಓಡಿ ಹೋಗುವ ಆಧಾರವರನ್ನೇ ಇಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ ಅಂದಾಗ ಎಲ್ಲಿಂದ ಬಂದು ಎದ್ದು ಮುಂದೆ ಓದುತ್ತಾರೆ ಈ ನಿನ್ನ ಸಮಾಜದ ವೀರಗರತೆ ಮುಚ್ಚ ಬಾಯಿನ ಸಾಕು ನೋಡು ಹೆಣ್ಣೇ ಸಮಾಜದ ಹೆಣ್ಣೇ ಸಮಾಜದ ಕಣ್ಣೆಂದು ನಂಬಿರುವ ಈ ಸಮಾಜದಲ್ಲಿ ಹೆಣ್ಣಿನ ಬಗ್ಗೆ ಇಷ್ಟೊಂದು ಕೀಳಾಗಿ ಮಾತಾಡ್ತಿದ್ಯಲ್ಲ ನಿನಗೆ ನಿನ್ನ ನೋಡು ನೀನೇನಾದ್ರೂ ಆ ರೀತಿ ಎಡೆ ಎತ್ತಿ ನನ್ನನ್ನ ಕೆತ್ತಕೊಂಡ ಬಂದ್ರೆ ಒಚ್ಚಲೇ ಬಾಯಿನ ಲೇ ಹೆಣ್ಣೆ ಪೈದಾಡುವ ನನ್ನ ಕ್ರೋಧಾಗ್ನಿ ಜ್ವಾಲೆಯಲ್ಲಿ ನಿನ್ನ ಶೀಲ ತಿಂದು ಸಿಂಪೆ ಮಾಡಿ ಬಿಸಾಕದೆ ಬಿಡಲಾರೆ ಬಾರೆ ಕೋಮಲಾಗಿ ನನ್ನ ಪ್ರೇಮ ನಚ್ಚದ ರಂಗ ದಾಟದೆ ತಾವಿಸಿ ಬಂದ ನೀನ್ ಯಾವಲ್ಲಿ ನಿತ್ಯ ಇಂತಹ ಹೆಣ್ಣು ಮಕ್ಕಳ ಮೇಲೆ ತಮ್ಮ ಕಾಮದ ಜಾಲ ಸೀರಿಸಿಕೊಳ್ಳುವ ನಿಮ್ಮಂತ ಏಸಿನ ಮಕ್ಕಳ ತಂದು ಕೊಟ್ಟ ಅವರೆಲೆ ಬಿಸಿ ರಕ್ತ ಕುಡಿಯಲು ಬಂದ ಸತ್ಯವಂತ ನಿಮ್ಮಂತವರಿಗಾಗಿ ಪಣ ತೊಟ್ಟಿರುವ ನಿತ್ಯ ಲೇ ವಿಕ್ರಮ್ ಇವನು ಅಂತಿಂತ ಸತ್ಯನಲ್ಲ ದಿನ ನಿತ್ಯ ಸಮಾಜದಲ್ಲಿ ನಿಮ್ಮಿಂದ ಆಗುತ್ತಿರುವ ಅನ್ಯಾಯದ ವಿರುದ್ಧ ಹೆಗಲು ಕೊಟ್ಟು ಭ್ರಷ್ಟಾಚಾರದ ವಿರುದ್ಧ ಹೆಗಲು ಕೊಟ್ಟು ಧರ್ಮ ಸಾಮ್ರಾಜ್ಯ ನಿರ್ಮಿಸಬೇಕೆಂದು ಆಟ ತೊಟ್ಟಿರುವ ಪರಮ ಸತ್ಯ ನಾನು ಪರಮ ಸತ್ಯ ಏ ಸತ್ಯ ನಿನ್ನಂತ ಎಷ್ಟೋ ಕುಂಡಿಗಳು ನನ್ನ ಸಾಹಸ ಸುಳಿ
ಸಿಕ್ಕು ಸತ್ತು ಹೋಗಿರುವಾಗ ನಿನ್ನ ಬೆದರಿಕೆ ಮಾತ್ರ ನನಗಲ್ಲ. ಸುಮ್ಮನೆ ನೀನಿವಳನ್ನು ನನ್ನ ಕೈಗೊಪ್ಪಿಸಿ ಇಲ್ಲಿಂದ ಜಾಗ ಖಾಲಿ ಮಾಡ್ತು ಇರದಿದ್ದರೆ ನಿನ್ನ ಗತಿ ಅದೋ ಗತಿ ಆಗಿತ್ತು. ಎಚ್ಚರ ಎಚ್ಚರಿಕೆ ಮಾತಿಯಾದರೆ ನಾನಿವಳನ್ನು ಬೆದ್ದು ನನ್ನ ಕೆಚ್ಚದೆಯನ್ನು ಬೆಚ್ಚಿಸಿಕೊಳ್ಳುವಲ್ಲ. ಒಮ್ಮೆ ಕರಗ ಕಂಕಣ ಕಟ್ಟಿ ರಣರಂಗಕ್ಕೆ ವೀಳ್ಯ ಕೊಟ್ಟು ಸಡ್ಡು ಬಾರಿಸಿದರೆ ಸಾಕು, ನಿಮ್ಮಂತ ಸಾವಿರಾರು ಪುಣ್ಯಗಳ ರಕ್ತ ಒಂದೇ ಕ್ಷಣದಲ್ಲಿ ಚೀಪಿ. ಆ ತಾಕತ್ತಿನ ಗಂಡನೆ ನಿನ್ನಲ್ಲಿ ಇದ್ದಿದ್ದಾದ್ರೆ ಬಂದು ಮುಟ್ಟೇ ಇನ್ನೊಂದು. ಈ ಶಕ್ತಿಯನ್ನು ತೋರಿಸುವಲ್ಲಿ ಹಿಂದೆ ನಿನ್ನ ಮಲ ತಾಯಿಯ ಕೊಲೆ ಆದಾಗ ಎಲ್ಲೆಡೆಗಿತ್ತು ಈ ನಿನ್ನ ಶೌರ್ಯ. ಆ ತಾಕತ್ತಿನ ತಲವಾರು ನಿನ್ನಲ್ಲಿ ಇದ್ದಿದೆ ಆದ್ರೆ ಮೊದಲು ಅದನ್ನು ಮಾಡಿ ತೋರಿಸು. ಮರೆತು ಮಲಗಿದ ಘಟ ಸರ್ಪದ ಹೆಳೆತು ಇದು ನಿಮ್ಮ ಮೃತ್ಯನ್ನು ನೀನೇ ಬರ ಮಾಡಿಕೊಂಡೆ. ಹೇ ವಿಕ್ರಮ್, ಆ ನನ್ನ ತಾಯಿಯ ಕೊಲೆಗೆ ಕಾರಣರಾದ ಆ ಪಾಮರನಾರೆಂದು ಗೊತ್ತಾದರೆ ಮತ್ತೆ 10 ಸೆಕೆಂಡಿನಲ್ಲಿ ಆ ಸಿಕಣಿಯ ನೆತ್ತನ್ನು ಸಿಡುತ್ತೇನೆ. ಈ ಆವೇಶದ ಅವಘಡದಲ್ಲಿ ನೀ ಬಿಡದೆ ಇಲ್ಲಿ ನಿಂತರೆ ಮೊದಲು ಕೆಡೆಯುವೆ ನಿನ್ನ ದೇಹವನ್ನು. ದಾಹ ತೀರಿಸುವ ನನ್ನ ಮೋಹಕ್ಕೆ ಪಾಶವಿಸಿದ ಈ ನಿನ್ನ ಕುಸುಮವನ್ನು ಒಂದೊಂದು ದಿನ ಅನುಭವಿಸದೆ ಬಿಡಲಾರೆ. ಸತ್ಯ, ದಿಸ್ ಈಸ್ ಮೈ ಚಾಲೆಂಜ್. ಬರ್ತೀನಿ ಚಾಲೆಂಜ್. ನನ್ನ ರೇಂಜ್ ಎಂದು ಕಡಿಮೆನಿಲ್ಲ. ಶ್ರೀಮಂತನ ಮಗಳು ಎಂದು ದುರಂಕಾರದಿಂದ ತಿರುಗಿದರೆ ಇದು ಹೇಗೆ ಅಂತ ಗೊತ್ತಾ ನಿನಗೆ? ಸತ್ಯ ನೋಡಿ, ನೀವೇನು ಅಂತ ನನಗೆ ಇವಾಗ ಅರ್ಥ ಆಗ್ತಿದೆ. ದಯವಿಟ್ಟು ಮಾಡಿರೋದಕ್ಕೆ ನನ್ನನ್ನು ಕ್ಷಮಿಸ್ಬಿಡಿ. ಇರ್ಲಿ ಬಿಡಿ, ನೀವು ಮೊದಲು ಒಂಟಿಯಾದ ಮನೆಗೆ ನಡೆಯಿರಿ. ನಾನು ಸತ್ಯ ನೋಡಿ, ತಿಮ್ಮಯ್ಯಿ ಪ್ರೀತಿ ನಿಮ್ಮ ಈ ಕ್ರೋಧನೆಲ್ಲ ನನಗಿವತ್ತು ಅರ್ಥ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ. ನೀವೇನು ಅಂತ ನಾನು ಇವಾಗ ತಿಳ್ಕೊಂಡಿದ್ದೀನಿ. ಆದರೆ ನಿಮ್ಮ ಮೇಲೆ ನನಗೆ ತುಂಬ ಮನಸ್ಸಾಗಿದೆ, ನಾನು ತುಂಬ ಪ್ರೀತಿಸ್ತಾ ಇದ್ದೀನಿ. ಕಾವೇರಿ, ನನ್ನ ಧೈರ್ಯ ಮೆಚ್ಚಿಕೊಳ್ಳುವುದಕ್ಕಿಂತ ಮುಂಚಿತವಾಗಿ ನಿಮ್ಮ ಚಿಕ್ಕಮ್ಮನ ಸ್ಥಿತಿ ಅರ್ಥ ಮಾಡಿಕೊಂಡು ನಿಮ್ಮ ತಾಯಿಯ ಕೊಲೆ ಯಾರಿಂದ ಆಗಿದೆ ಎಂದು ಅರ್ಥ ಮಾಡಿಕೊಂಡು. ಹೌದು ಸತ್ಯ, ಇದ್ರ ಬಗ್ಗೆ ನನ್ನ ತಂದೆ ಬಗ್ಗೆನೂ ಕೂಡ ನಾನು ಸ್ಟಡಿ ಮಾಡ್ತೇನೆ. ಆದರೆ ನೀವು ಮಾತ್ರ ನನ್ನನ್ನು ಸತಿ ಅಂತ ನೀವು ಒಪ್ಕೊಳ್ಳೇಬೇಕು. ನನಗೆ ಆಶೀರ್ವಾದ. ಹೇಳು ಕಾವೇರಿ, ಹೇಳು. ಮೊದಲು ನಿನ್ನ ಮನಸ್ಸಿನಿಂದ ಈ ಮಾತನ್ನು ತೆಗೆದುಹಾಕು. ಏಕೆಂದರೆ ನಿನ್ನ ತಂದೆ ನನ್ನ ಹುಟ್ಟ ಕೊಲೈರಿ ಆದ ನಿನಗೆ ಮುಂದೆ ತೊಂದರೆಯಾಗಬಹುದು. ಅದು ಅಲ್ಲದೆ ಹಣದ ಒರತಿಯಾಗಿರುವ ನಿಮಗೆ ಈ ಬಡವ ಮುದ್ದೆಯಾಗಲಾರ. ನೋಡಿ ಸತ್ಯ, ನನ್ನ ಮನಸ್ಸಿಗೆ ನೀವು ತುಂಬ ಇರಿಸಿದೆಯ. ಆದರೆ ನನ್ನ ಜೀವನದಲ್ಲಿ ನಾನು ತುಂಬಾ ಬದಲಾಗಿದ್ದೀನಿ. ಅಂದ ಆಗಿದ್ದನ್ನೆಲ್ಲ ಮರೆತು ನಿಮ್ಮ ಹತ್ರ ಕ್ಷಮೆ ಕೇಳ್ತಾ ಇದ್ದೀನಿ. ನೀವು ನನ್ನವರು, ದಯವಿಟ್ಟು ನನ್ನನ್ನು ಸತಿ ಅಂತ ಒಪ್ಕೋಬೇಕು. ನೋಡಿ, ಯಾವುದೇ ಒಂದು ಹೂವು ಆದರೂ ಅಷ್ಟು ಆ ದುಂಬಿ ಎಷ್ಟೇ ದೂರದಲ್ಲಿದ್ದರೂ ಹಾರಿ ಹೋಗಿ ಮಕರಂದನ ಹೀರುತ್ತೆ. ನನ್ನಲ್ಲಿ ಆಸ್ತಿ ಅಂತಸ್ತು ಎಲ್ಲ ಇರ್ಬೋದು, ನಾನು ಶ್ರೀಮಂತ ಇರ್ಬೋದು, ಆದರೆ ಯಾವತ್ತಿಗೂ ಕೂಡ ನಾನು ನಿಮ್ಮ ಸತಿ. ಸತ್ಯವಾಗಿ ಈ ಪ್ರಕೃತಿ ಮಡಿಲಲ್ಲಿ ನಿಮ್ಮನೆ ಮಾಡಿ ಹೇಳ್ತಾ ಇದ್ದೀನಿ. ನಾನು ನಿನ್ನನ್ನು ತುಂಬ ಪ್ರೀತಿಸ್ತಾ ಇದ್ದೀನಿ. ಐ ಲವ್ ಯು, ಐ ಲವ್ ಯು ಸತ್ಯ. ಈ ಮುಂಜಾನೆಯ ತಂಪಿನಲ್ಲಿ ಈ ಬಾಯಿ ಕಾಣುತ್ತಿರುವ ಹೃದಯ ರಂಜಿಸಿ ಆನಂದಿಸುವ